ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇದು ನೋಡಿ ರೈನ್ಲಿ ತೋರಿಸ್ತಾ ಇದ್ದೀನಿ ನಾನು ಇಲ್ಲಿದ್ದ ಗಿಡಗಳೆಲ್ಲ ನಾವು ಊರಲ್ಲಿ ಬೇರೆ ಮನೆ ಕಟ್ಟಿದ್ದೀವಿ ಅಲ್ಲಿಗೆಲ್ಲ ಶಿಫ್ಟ್ ಮಾಡಿದ್ದೀನಿ ಇಲ್ಲ ನಾಕಿದ್ದಿತ್ತೆ ನಾವು ಊರಲ್ಲಿ ಮನೆ ಕಟ್ಟಿದ್ಮೇಲೆ ಮನೆ ಮುಂದೆ ಎಲ್ಲ ಹೂವಿನ ಗಿಡಗಳೆಲ್ಲ ಹಾಕ್ಕೋಬೇಕು ಅಂದ್ಬಿಟ್ಟು ಇದು ಸಣ್ಣದು ಕೇಸರಿ ಕಲರ್ ಕಟ್ಟಿಂಗ್ ಇಟ್ಟಿರೋದಕ್ಕೆ ಮಿಲಿಬಾಕ್ಸ್ ಅಟ್ಯಾಕ್ ಆಗಿದೆ ನಾನು ಅದನ್ನೆಲ್ಲ ಬಂದ ಮೇಲೆ ಕ್ಯೂರ್ ಮಾಡ್ತೀನಿ ಇವಾಗ ಸದ್ಯಕ್ಕೆ ಈ ಗಿಡಗಳೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ ನಾನು ಈ ಮನಿ ಪ್ಲ್ಯಾಂಟನ್ನು ಅಷ್ಟೇ ಊರಿಗೆ ತೊಗೊಂಡು ಹೋಗ್ತಾ ಇದ್ದೀನಿ ಈ ದಾಸವಾಳ ಗಿಡ ದೊಡ್ಡ ಹೂವು ಎಲ್ಲವುದು ತಗೊಂಡು ಹೋಗ್ತಾ ಇದ್ದೀನಿ ಹಂಗಾಗಿ ಇದೊಂದು ಲಾಸ್ಟ್ ವಿಡಿಯೋ ನಾನು ಇಲ್ಲಿ ಬ್ಯಾಂಗ್ಳೂರಲ್ಲಿ ಇದ್ದಾಗ ಮಾಡಿಕೊಂಡೆ ಇದು ತುಂಬ ಹೂವಿದೆ ಇದು ಪಿಂಕ್ ಕಲರ್ದು ಒಂದು ಎರಡು ಮೂರು ಮಗ್ಗಿದೆ ಅಷ್ಟೆ ಯಾಕಂದರೆ ಫ್ಲವರಿಂಗ್ ಆಗಿ ನಿಂತಿತ್ತು ಎಲ್ಲ ಮತ್ತೆ ಎಕ್ಸೋರಾ ಮತ್ತು ಇದು ತೋರಿಸಿದ್ನಲ್ವ ಅದು ಇದೆ ಅದು ತುಂಬ ಫಸ್ಟ್ ಗಿಡ ಆಗಿರೋದ್ರಿಂದ ಬಕೀಟೆಲ್ಲ ಆಗಲೇ ಬೇರೆ ಆಚೆ ಬಂದು ಒಡೆದೋಗಕ್ಕೆ ಸ್ಟಾರ್ಟ್ ಆಗಿತ್ತು ಹಾಗಾಗಿ ಅದನ್ನೆಲ್ಲ ಊರಿಗೆ ತೊಗೊಂಡೋಗಿ ಹಾಕ್ತಿದ್ದೀನಿ ಕರ್ಬೇನ್ ಸೊಪ್ಪಿನ ಗಿಡ ಏನು ತಗೊಂಡೋಗಲ್ಲ ಮತ್ತು ಇದು ದೊಡ್ಡದು ಇದೆಯಲ್ಲ ನಾಟಿ ಕಲರ್ದು ದಾಸವಾಳ ರೆಡ್ಡು ಅದು ಏನು ತೊಗೊಂಡೋಗಲ್ಲ ಇಲ್ಲಿಗೂ ಯಾಕಂದರೆ ಪೂಜೆಗೆ ಇಲ್ಲಿಗೂ ಹೂವ ಬೇಕಲ್ವ ಹಂಗಾಗಿ ಅದನ್ನ ಇಲ್ಲೇ ಇಟ್ಕೊಳ್ತಾ ಇದ್ದೀನಿ ಈ ವೈಟ್ದು ತೊಗೊಂಡೋಗಲ್ಲ ಇದು ಇನ್ನೂ ತುಂಬ ಚಿಕ್ಕದಿದೆ ದೊಡ್ಡದಾದ ಮೇಲೆ ಇವನು ಹಾಕ್ತೀನಿ ಇವಾಗ ಸದ್ಯಕ್ಕೆ ಇಲ್ಲಿಗೆ ಫ್ಲವರಿಂಗ್ ಬೇಕಲ್ವ ಪೂಜೆಗೆ ಹಂಗಾಗಿ ಇವೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ ದಾಸವಾಳ ಗಿಡ ಯಾವುದೇ ಆದರೂ ತುಂಬ ದೊಡ್ಡದಾಗಿದೆ ಅವನ್ನೆಲ್ಲ ತಗೊಂಡೋಗ್ತಾ ಇದ್ದೀನಿ ಸಮ್ಮರಲ್ಲಿ ಊರಲ್ಲೇ ಇದ್ದಿದ್ದರಿಂದ ಆ ಗಿಡಗಳೆಲ್ಲ ತಂದು ನನ್ನ ಮನೆ ಹತ್ರನೇ ಇಟ್ಟಿದ್ದೆ ಟೆರೆಸ್ ಮೇಲೆ ಇದ್ದಿದ್ದ ಗಿಡಗಳೆಲ್ಲ ನಾನು ತೊಗೊಂಬಂದು ಇಲ್ಲೇ ಇಟ್ಕೊಂಬಿಟ್ಟಿದ್ದೆ ಯಾಕಂದರೆ ಬಿಸಿಲಿಗೆ ಒಂದು ದಿವಸ ನೀರು ಹಾಕ್ಲಿಲ್ಲ ಅಂದರೆ ಟೆರೆಸ್ ಮೇಲೆ ಇಟ್ಟರೆ ಫುಲ್ಲು ಒಣಗೋಗ್ಬಿಡುತ್ತೆ ಹಂಗಾಗಿ ಮತ್ತು ನೋಡಿ ಇದು ನಾನು ಶಾರ್ಟ್ಸಲ್ಲಿ ಹಾಕಿದ್ದೆ ದಾಸವಾಳ ಕಡ್ಡಿ ವೈಟದು ಫ್ಲವರಿಂಗ್ದು ಕಟ್ಟಿಂಗು ನೀರಲ್ಲೇ ಇಟ್ಟು ಡೈಲಿ ನೀರು ಚೇಂಜ್ ಮಾಡ್ತಾ ಇದ್ದೆ ಬೇರ್ ಬಂದಿತ್ತು ಅದರಲ್ಲಿ ಒಂದು ಕಡ್ಡಿ ಯಾಕೋ ಹೋಯ್ತು ಇನ್ನೊಂದು ಕಡ್ಡಿ ಮಾತ್ರ ಇದೆ ಸದ್ಯಕ್ಕೆ ಇದಕ್ಕೂ ಎಲ್ಲ ಮಿಲಿಬಾಗ್ಸ್ ಹಟಾಗಿ ಆಗ್ಬಿಟ್ಟಿತ್ತು ನೋಡಿ ಇದು ತುಂಬ ಚೆನ್ನಾಗಿ ಬೇರೆ ಬಂದಿದೆ ಆಮೇಲೆ ಎಲೆಗಳು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು ಇದೊಂದು ಕಡ್ಡಿ ಇದೆ ಅದು ಸ್ವಲ್ಪ ಬಂದಿರೋದು ಓಟೋಯ್ತು ಅದಿಲ್ಲ ಇದು ಹಳೇ ವಿಡಿಯೋ ಆಗಲೇ ತುಂಬ ಹಳೇದಾಗಿತ್ತು ನನಗೆ ಈ ನಡುವೆ ಎಡಿಟ್ ಮಾಡಿ ಹಾಕೋಕ್ಕೆ ವಿಡಿಯೋಸ್ ಹಾಕೋಕ್ಕೆ ಟೈಮ್ ಆಗ್ತಾ ಇರಲಿಲ್ಲ ಹಂಗಾಗಿ ಯಾವ ವಿಡಿಯೋಸು ಹಾಕಿರಲಿಲ್ಲ ಟೈಮ್ ಸಿಕ್ಕಿದಾಗ ಒಂದೊಂದು ಶಾರ್ಟ್ಸ್ ಮಾತ್ರ ಹಾಕ್ತಾ ಇದ್ದೆ ನೋಡಿ ಇದು ಎಷ್ಟು ಚೆನ್ನಾಗಿ ಎಲೆ ಎಲ್ಲ ಬಂದಿದೆ ಈರುಳ್ಳಿ ಅಷ್ಟೇ ನಾನು ಎಣ್ಣೆ ಕಾಯಿಸುವಾಗ ಇದಿಷ್ಟು ಈರುಳ್ಳಿ ಬಂದಿತ್ತು ನಾನೆಲ್ಲ ಕಿತ್ಕೊಂಡಿದ್ದೀನಿ ಅವನು ಈರುಳ್ಳಿನ ಇಲ್ಲಿ ಕೆಳಗಡೆ ಸ್ವಲ್ಪನೇ ಜಾಗ ಇರೋದು ಅಲ್ಲೇ ನಾನು ತಗೊಬಂದು ಎಲ್ಲ ಇಟ್ಟಿದ್ದೆ ಮೆಣಸಿನ್ಕಾಯಿ ಗಿಡ ಮತ್ತು ಇದ್ರೊಳಗಡೆಗೆ ಈಗ ನಾನು ಅರ್ಶಿನ ಹಾಕಿದ್ದೆ ಅರ್ಶನ ಎಲ್ಲ ಇವಾಗ ತೆಗ್ದಾಕ್ಬಿಟ್ಟಿದ್ದೀನಿ ನೋಡಿ ಎಲ್ಲ ಖಾಲಿ ಇದೆ ಇವಾಗ ಪಾಟ್ಸು ಯಾವುದೋ ಗಿಡ ಹಾಕೋಕ್ಕಾಗಿಲ್ಲ ಮತ್ತಿದು ಇದು ರೈನ್ಲಿಲ್ಲಿ ಎಲ್ಲೋ ಕಲರ್ದು ಮೊಗ್ ಬರ್ತಾ ಇದೆ ಇವಾಗ ಎಲ್ಲ ಇಷ್ಟು ಇರೋ ಸ್ವಲ್ಪ ಜಾಗದಲ್ಲೇ ಓಡಾಡೋಕೆ ಸ್ವಲ್ಪ ಜಾಗ ಬಿಟ್ಟು ಇನ್ನೆಲ್ಲ ಫುಲ್ಲು ನಾನು ಕೆಳಗಡೆ ಮನೆ ಹತ್ರನೇ ಗಿಡಗಳೆಲ್ಲ ತಂದಿಟ್ಕೊಂಡ್ಬಿಟ್ಟಿದ್ದೆ ಮತ್ತು ಶ್ ಇದು ಸುಕಂದ್ರಾಜು ಇಂದು ಗೆಡ್ಡೆದು ಬಲ್ಬ್ಸ್ ಎಲ್ಲ ಆಚೆ ಬಂದಿತ್ತು ಸತಿ ಮೊಗ್ಗುಗಳು ತುಂಬ ಚೆನ್ನಾಗಿತ್ತು ಎರಡು ಕಡ್ಡೂ ಹೂವು ಆಗಿತ್ತು ನಾನು ಇರಲಿಲ್ಲ ಫ್ಲವರಿಂಗ್ ಆದಾಗ ವಿಡಿಯೋ ಮಾಡೋಕ್ಕೆ ಹಂಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ ಅದನ್ನು ಇನ್ನು ಇದ್ದಿದ್ದು ನಮ್ಮ ಮನೆಯವರು ಪೂಜೆಗೆ ಡೈಲಿ ಕಿತ್ತಿ ಪೂಜೆಗೆ ಇಟ್ಬಿಟ್ಟಿದ್ದಾರೆ ಮತ್ತು ಇದು ವೈಟ್ ಕಲರ್ ಶಂಕ ಪುಷ್ಪ ಒಂದೊಂದೇ ಹೂವು ಹಾಕ್ತಾ ಇತ್ತು ಅದನ್ನು ಮತ್ತು ತಾಮರ್ಲಿ ನಾನೆಲ್ಲ ತೆಗ್ದಿದ್ನಲ್ಲ ಅದನ್ನು ಇದ್ರೊಳಗಡೆಗೆ ನಾನು ಚಿಕ್ಕ ಚಿಕ್ಕ ಬಲ್ಬ್ಸ್ನ ಇದ್ರೊಳಗಡಿಕೆ ಹಾಕಿದ್ದೀನಿ ಬರ್ಲಿ ಚೆನ್ನಾಗಿ ದೊಡ್ಡದಾಗಲಿ ಅಂದ್ಬಿಟ್ಟು ನೋಡಿ ನಮ್ಮ ದಾಸವಾಳ ಗಿಡಗಳು ಇಷ್ಟು ಇಷ್ಟಿತ್ತು ನಾವು ಚಿಕ್ಕದೊಂದು ಗಾಡಿ ಮಾಡಿಕೊಂಡೇ ಎತ್ಕೊಂಡು ಹೋದ್ವಿ ಎಲ್ಲ ಗಾಡಿಗಳು ಮತ್ತು ಹೊಸ ಮನೆಗೆ ಸ್ವಲ್ಪ ಸಾಮಾನು ತೊಗೊಂಡು ಬಂದಿದ್ವಿ ಅವೆಲ್ಲ ತೊಗೊಂಡೋದ್ವಿ ನೋಡಿ ಇಷ್ಟು ರೈನ್ ಲಿಲ್ಲಿ ಎಲ್ಲ ನಾನು ಹೊಸ ಮನೆ ಹತ್ರ ಹಾಕಿದ್ದೀನಿ ಅದನ್ನು ನಾನು ನಿಮಗೆ ಊರಿಗೆ ಹೋದಾಗ ಒಂದೊಂದೇ ವೀಡಿಯೋ ಮಾಡಿ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ ನೋಡಿ ಇದು ನಮ್ದು ಇಷ್ಟೇ ಚಿಕ್ಕದು ಪ್ಯಾಸೇಜು ಈ ಕಡೆ ಇರೋದು ಮನೆ ಪಕ್ಕ ನಾನು ಅದರಲ್ಲೇ ಎಲ್ಲ ಗಿಡಗಳನ್ನೆಲ್ಲ ಮೇಲ್ಟೆರೆಸ್ ಮೇಲೆ ಇದ್ದಾವೆಲ್ಲ ಸ್ವಲ್ಪ ಗಿಡಗಳು ತೆಗ್ದಾಗುತ್ತೆ ಇನ್ನೊಂದು ಸ್ವಲ್ಪ ಗಿಡಗಳನ್ನ ನಾನು ತಂದಿಟ್ಕೊಂಡಿದ್ದೀನಿ ನೋಡಿ ನಮ್ಮ ಮನೆ ಮುಂದೆ ಇಷ್ಟು ಜಾಗ ಇದೆ ನಾನು ಪಾಟ್ಸ್ ಎಲ್ಲ ತೊಗೊಂಡೋಗಿ ಅಲ್ಲಿಟ್ಟಿದ್ದೆ ಸ್ವಲ್ಪ ಜಾಗ ಮಾಡಿ ನೋಡಿ ಹಿಂಗೆ ಪಾಟ್ಸು ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಹೊಸ ಮನೆ ಹತ್ರ ಇಟ್ಬಿಟ್ಟಿದ್ವಿ ಯಾಕಂದರೆ ಅವಾಗ ಟೈಮ್ ಆಗಿರಲಿಲ್ಲ ಈಗ ರೀಸೆಂಟಾಗಿ ನಮ್ಮ ಮನೆಯವರು ನಮ್ಮ ಮನೆಯವ್ರ ಅಕ್ಕ ಅವ್ರ ಮಗ ಎಲ್ಲರೂ ಸೇರಿಕೊಂಡು ನನಗೆ ಈ ಪಾಟ್ಗಳನ್ನೆಲ್ಲ ಹಾಕೋಕ್ಕೆ ಹೆಲ್ಪ್ ಮಾಡಿದ್ರು ತುಂಬ ನೋಡಿ ಎಲ್ಲ ಗುಂಡಿ ಇದ್ದಾರೆ ಸ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ನಾವು ಹಾಕಿದ್ದೀವಿ ಇದು ಹೊಲದ ಮಣ್ಣಾಗಿರೋದ್ರಿಂದ ನಾನು ಇದಕ್ಕೀಗಲೇ ಏನು ಗೊಬ್ಬರ ಗಿಬ್ಬರ ಏನೂ ಮಿಕ್ಸ್ ಮಾಡಿಲ್ಲ ಯಾಕಂದರೆ ನಾವು ಮನೆ ಕಟ್ಟೋಕ್ಕಿಂತ ಮುಂಚೆ ಇನ್ನೂ ಅದಕ್ಕೆ ಗೊಬ್ಬರದ ಲೋಡು ಮಣ್ಣು ಲೋಡು ಹೊಸ ಮಣ್ಣು ಲೋಡು ಎಲ್ಲ ಹೊಡ್ಸಿದ್ವಿ ಹಂಗಾಗಿ ನಾವು ಯಾವುದು ಹಾಕಿಲ್ಲ ಅಂದರೆ ತುಂಬ ಹಳೇದಾಗಿದ್ದರಿಂದ ಗಿಡಗಳ ಆಚೆನೇ ಬರ್ತಾ ಇರಲಿಲ್ಲ ನಾನು ನಮ್ಮ ಮನೆಯವರು ತುಂಬ ಟ್ರೈ ಮಾಡ್ತಾ ಗಿಡ ಆಚೆ ತೆಗಿಯೋಕ್ಕೆ ಆಮೇಲೆ ಎಲ್ಲ ಫುಲ್ಲು ಇದು ಮಾಡಿಬಿಟ್ಟು ತೆಗೆದ್ವಿ ಹೆಂಗೋ ನೋಡಿ ಎಷ್ಟು ಆಳಕ್ಕೆ ಗುಂಡಿ ತೊಡಿದೀವಿ ಮಣ್ಣು ನೋಡಿ ಎಷ್ಟು ಚೆನ್ನಾಗಿದೆ ಅದು ಅದಕ್ಕೇನು ಮಿಕ್ಸ್ ಮಾಡೋದು ಬೇಕಾಗಿಲ್ಲ ಅಷ್ಟು ಚೆನ್ನಾಗಿದೆ ಯಾಕಂದರೆ ಎಲ್ಲ ಹೊಸ ಮಣ್ಣು ಲೋಡು ಒಡ್ಸಿರೋದು ಹಂಗಾಗಿ ಯಾವುದು ಬೇಕಾಗಲ್ಲ ಗೊಬ್ಬರ ನಾವು ತಂದು ಇಟ್ಕೊಂಡಿದ್ವಿ ಆದರೆ ಇದೇ ಹೊಸ ಮಣ್ಣು ಆಗಿರೋದ್ರಿಂದ ನಾವು ಯಾವುದು ಹಾಕೋದು ಬೇಡ ಆಮೇಲೆ ಹೊಸದು ರೀಪೋರ್ಟ್ ಮಾಡ್ತಾ ಇರೋದಲ್ವ ಗಿಡಗಳು ಅಡ್ಜಸ್ಟ್ ಆಗಬೇಕಾಗುತ್ತೆ ಅಂದರೆ ಇದು ನಾವು ಪ್ಲ್ಯಾಂಟ್ಸ್ ಎಲ್ಲ ತೊಗೊಂಡೋಗಿಟ್ಟೆ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಮೇಲಾಗಿತ್ತು ಅಲ್ಲಿನ ವೆದರ್ಗೆ ಮತ್ತು ನೀರಿಗೆ ಗಿಡಗಳು ತುಂಬ ಚೆನ್ನಾಗೆ ಸೆಟ್ ಆಗಿತ್ತು ತುಂಬ ಚೆನ್ನಾಗಿ ಹೂವನೂ ಆಗಿತ್ತು ನೋಡಿ ಹೊಸ ಚಿಗುರು ಇಲ್ಲಿಗಿಂತ ಅಲ್ಲಿ ಹೋದ್ಮೇಲೆ ತುಂಬ ಚೆನ್ನಾಗಿ ಚಿಗುರು ಬಂದಿತ್ತು ರಿಪೋರ್ಟ್ ಮಾಡೋವಾಗ ಸ್ವಲ್ಪ ಡ್ಯಾಮೇಜ್ ಆಗಿದೆ ಫುಲ್ಲು ಅಷ್ಟೊಂದು ಏನಾಗಿಲ್ಲ ಒಂದು ಮೂರು ನಾಲ್ಕು ಕೆಲೆಗಳು ಮೊಗ್ಗು ಈ ರೀತಿ ಉದುರೋಯ್ತು ಅದು ರಿಪೋರ್ಟಿಂಗ್ ಮಣ್ಣಿಂಗ್ ಮಾಡೋವಾಗ ಮತ್ತು ಈ ಥರ ದೊಡ್ಡ ಕ್ಯಾನಲ್ಲಿ ಹಾಕಿ ಪಾಟಲ್ ಹಾಕಿದ್ರೆ ಈಸಿಯಾಗಿ ತೆಗಿ ತೆಗ್ದು ಬಿಡ್ಬೋದು ಈ ಥರ ಕ್ಯಾನಿಗೆ ಹಾಕ್ಬಿಟ್ರೆ ರಿಪೋರ್ಟ್ ಮಾಡೋವಾಗ ತಗ್ಗೋದು ತುಂಬ ಕಷ್ಟ ಆಗುತ್ತೆ ನಂಗೆ ಇದು ಗೊತ್ತೇ ಇರಲಿಲ್ಲ ಇದು ತೆಗಿವಾಗಲೇ ಇಷ್ಟು ಕಷ್ಟ ಆಗುತ್ತೆ ಅಂತ ಗೊತ್ತಾಗಿದ್ದು ನಮ್ಮ ಮನೆಯವ್ರೂ ನಮ್ಮ ನಮ್ಮ ಮನೆಯವ್ರ ಅಕ್ಕನ ಮಗ ಎಲ್ಲರೂ ಟ್ರೈ ಮಾಡ್ತಾಯಿದ್ದೀವಿ ತೆಗಿಯೋಕ್ಕೆ ಹಂಗೂ ಹಿಂಗೂ ಬಂತು ಎಲ್ಲ ಗಿಡಗಳು ತುಂಬ ಸ್ಟ್ರಗಲ್ ಎಲ್ಲದಕ್ಕೂ ಅಷ್ಟೇ ಸ್ಟ್ರಗಲ್ ಆಯಿತು ತೆಗಿಯುವಾಗ ಒಂದು ಕಡೆ ಭಯ ಆಗ್ತಾಯಿತ್ತು ಎಲ್ಲಿ ಡ್ಯಾಮೇಜ್ ಆಗುತ್ತೋ ಹತ್ಕೊಳತ್ತೋ ಇಲ್ವೋ ತಿರ್ಗಾ ಇಷ್ಟು ದೊಡ್ಡ ಗಿಡನ ನಾವು ರಿಪೋರ್ಟ್ ಮಾಡ್ತಾ ಇದ್ದೀವಲ್ಲ ಅಂತ ಆದರೆ ಸ್ ಬೇರಿಗೇನು ಡ್ಯಾಮೇಜ್ ಆಗಿಲ್ಲ ನಾನು ಮತ್ತು ಬೇರೇನು ಕಟ್ ಮಾಡಿಲ್ಲ ಹಾಗೆ ತೆಗ್ದಿರೋದ್ರಿಂದ ಹತ್ಕೊಳ್ಳುತ್ತೆ ಅಂತ ಅಂದ್ಕೊಂಡಿದ್ದೀನಿ ನನ್ನ ಮಗಳಂತೂ ತುಂಬ ಕಾಮಿಡಿ ಮಾಡ್ತಾ ಅವಾಗ ಅಮ್ಮ ಇವರಿಬ್ಬರು ನಿನ್ನ ಗಿಡನ ನನಗೆ ಬೇಕು ನನಗೆ ಬೇಕು ಅಂತ ಕಿತ್ತಾಡ್ತಿದ್ದಾರೆ ನೋಡಿ ಹೆಂಗೆ ಎಳ್ದಾಡ್ತಿದ್ದಾರೆ ಗಿಡನ ಅಂತ ನಿನ್ನ ಗಿಡ ಹೋಯ್ತು ಇವತ್ತು ನೋಡು ಅವರೆಲ್ಲ ಹೆಂಗೆ ಎಳ್ದಾಡ್ತಿದ್ದಾರೆ ಅಂತಲೂ ಹೇಳ್ತಾ ಇದ್ಲು ಆದರೆ ಏನು ಮಾಡೋಕ್ಕಾಗುತ್ತೆ ಇವಾಗ ಕ್ಯಾನಲ್ ಹಾಕ್ಬಿಟ್ಟಿದ್ದೀವಿ ತೆಗ್ದು ಹಾಕ್ಲೇಬೇಕಲ್ವ ನಾವು ಕ್ಯಾನಲ್ಲೇ ಬಿಟ್ಟರು ಅದು ನೋಡಿ ಚೆನ್ನಾಗೆ ಇದು ಎರಡು ಎರಡು ಕಡ್ಡಿ ಸಪ್ರೇಟು ಎರಡು ಕಡ್ಡಿ ಇಟ್ಟಿದೆ ಎರಡು ಕಡ್ಡಿನೂ ಬೇರು ಬಂದಿತ್ತು ನಾವು ಅದಕ್ಕೇನು ಬೇರಿಗೇನು ಡ್ಯಾಮೇಜ್ ಮಾಡೋಕ್ಕೋಗಿಲ್ಲ ಹಂಗೆ ಅದು ಹೆಂಗೆ ಬಂತು ಹಂಗೆ ಇಟ್ಬಿಟ್ಟು ಮಣ್ಣು ಹಾಕಿದ್ದೀವಿ ಅದೊಂದು ನಂಬಿಕೆ ಮೇಲೆ ನಾನು ತುಂಬ ಧೈರ್ಯವಾಗಿದ್ದೀನಿ ಗಿಡಗಳು ಬಂದೇ ಬರ್ತವೆ ಏನೂ ಆಗೋಲ್ಲ ಅಂತ ಮೇಲೆ ಏನೇ ಡ್ಯಾಮೇಜ್ ಆಗಿದ್ದರೂ ಗಿಡಗಳು ಹತ್ಕೊಳ್ಳುತ್ತೆ ಆದರೆ ಬೇರಿಗೆ ತುಂಬ ಡ್ಯಾಮೇಜ್ ಆದರೆ ಹತ್ಕೊಳ್ಳೋದು ತುಂಬ ಕಷ್ಟ ಅದಕ್ಕೆ ಇವಾಗ ಇದು ಮೇನ್ ಸಾಯಿಲಿಗೆ ಸೆಟ್ ಆಗಲಿ ಗಿಡಗಳು ಆಮೇಲೆ ನಾವು ಗೊಬ್ಬರ ಮತ್ತೇನು ಬೇಕು ಕೊಡೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ ನೋಡಿ ಫುಲ್ಲು ಆ ಮಣ್ಣು ತೆಗ್ದಿರೋದಲ್ಲೇ ನಾವು ಫುಲ್ಲು ಕೆಮ್ಮಣ್ಣಿಂದನೇ ಮುಚ್ತಾ ಇದ್ದೀವಿ ಮಣ್ಣು ಅಷ್ಟೇ ತುಂಬ ಲೂಸ್ ಆಗಿದೆ ಮತ್ತು ಲಾಸ್ಟು ನಾವು ಮನೆ ಕಟ್ಟಕ್ಕಿಂತ ಮುಂಚೆನೇ ಅದು ಮಣ್ಣಿಗೆ ಗೊಬ್ಬರ ಎಲ್ಲ ಒಡ್ಸಿದ್ರಿಂದ ಫರ್ಟಿಲೈಸ್ ತುಂಬ ಇದೆ ಎರೆಹುಳು ಅಂತೂ ತುಂಬ ಇತ್ತು ಅದರಲ್ಲಿ ನಾವು ತೆಗಿವಾಗ ಹಾಕೋವಾಗೆಲ್ಲ ನೋಡ್ತಾನೆ ಇದ್ವಿ ನನ್ನ ಗಿಡಗಳು ಇನ್ಮೇಲೆ ತುಂಬ ಚೆನ್ನಾಗಾಗುತ್ತೆ ಅಂತ ಒಂದು ಹೋಪ್ ಇಟ್ಕೊಂಡು ನಾನು ನನ್ನ ಪಾಟಲ್ಲಿ ಗಿಡಗಳೆಲ್ಲ ಗಿಡಗಳೆಲ್ಲ ಹಾಕಿದ್ದೀನಿ ನಮ್ದು ಇನ್ನೂ ತುಂಬ ಜಾಗ ಇದೆ ಇಲ್ಲಿರೋ ಗಿಡಗಳನ್ನೆಲ್ಲ ಒಂದೊಂದೇ ಒಂದೊಂದೇ ನಾನು ಹೋದಾಗಲ್ಲ ನೆಲಕ್ಕೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ಒಂದೊಂದೇ ನಾನು ಹಾಕ್ತಂಗೆ ಹಾಕ್ತಂಗೆ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ ಎಲ್ಲ ನನಗೆ ಹೆಲ್ಪ್ ಮಾಡಿದ್ರು ಆದರೆ ಇವೆ ಈ ಕೆಲಸ ಎಲ್ಲ ನಾನೇ ಮಾಡಬೇಕಾಯ್ತು ಯಾಕಂದರೆ ಅವ್ರು ಸರಿಯಾಗಿ ಬೇರೆ ಕುತ್ಕೊಳ್ಳೋಂಗೆ ಮಣ್ಣು ಕುತ್ಕೊಳ್ಳೋಂಗೆ ಪ್ರೆಸ್ ಮಾಡ್ತಾರಾ ಇಲ್ವಾ ಅನ್ನೋದೇ ನಂಗೆ ಡೌಟ್ ಆಗಿತ್ತು ಹಂಗಾಗಿ ಈ ಕೆಲಸ ನಾನೇ ಮಾಡ್ತಾಯಿದ್ದೆ ಫುಲ್ಲು ಅದಕ್ಕೆ ತಿರ್ಗ ಮಣ್ಣೆಲ್ಲ ಎಳೆದ್ಬಿಟ್ಟು ಫುಲ್ಲು ಟೈಟಾಗೆ ಬೇರೆ ಹಳ್ಳಾಡ್ದಂಗೆ ಮತ್ತು ಬೇರಿಗೆ ಗಾಳಿ ಆಡ್ದಂಗೆ ಅದನ್ನು ಕ್ಲೋಸ್ ಮಾಡಿದ್ದೀನಿ ಕೈಯಲ್ಲಿ ಮಾಡೋಕೆ ತುಂಬ ಕಷ್ಟ ಆಗುತ್ತೆ ಹಂಗಾಗಿ ನಾನು ಕಾಲಲ್ಲೇ ಮಾಡ್ತಾಯಿದ್ದೀನಿ ಯಾಕಂದರೆ ಜಾಸ್ತಿ ಮಣ್ಣು ಪಾಟಲ್ಲಾದರೆ ನಾವು ಕೈಯಲ್ಲಿ ಮಾಡಿಬಿಡ್ತೀವಿ ಇದ್ರಲ್ಲಿ ನೋಡಿ ಬರೀ ಗೊಬ್ಬರನೇ ಇತ್ತು ನಾನು ಇಲ್ದಲೆ ಇದ್ದಾಗ ನಮ್ಮ ಮನೆಯವ್ರ ಅಕ್ಕಿನ ಮಗ ಇದ್ದಾನಲ್ಲ ಅವನು ಗಿಡಗಳಿಗೆ ಖಾಲಿ ಇದ್ದಿದ್ದು ಸ್ವಲ್ಪ ಸ್ವಲ್ಪ ಗ್ಯಾಪ್ ಇದ್ದಿದ್ದಕ್ಕೆಲ್ಲ ಗೊಬ್ಬರನೇ ತಂದು ಹಾಕಿದ್ದ ಅದು ಗೊಬ್ಬರ ಹಂಗೆ ಇತ್ತು ನೋಡಿ ಇದು ಅಷ್ಟೇ ತುಂಬ ಚೆನ್ನಾಗಿ ಆಚೆ ಬಂತು ಬೇಗ ಗಿಡ ಯಾಕಂದರೆ ಇದು ಸ್ವಲ್ಪ ಎರೆಹುಳು ಜಾಸ್ತಿ ಇತ್ತು ಈ ಪಾಟಲ್ಲಿ ಯಾವುದು ಗೊತ್ತಾ ವೈಟ್ ಕಲರ್ ದೊಡ್ಡದು ಹೂವು ಬಿಡುತ್ತೆ ನೋಡಿ ಆ ಗಿಡದಲ್ಲಿ ಸ್ವಲ್ಪ ಜಾಸ್ತಿನೇ ಇತ್ತು ಎರೆಹುಳು ಹಾಗಾಗಿ ಅದಕ್ಕೆ ಇದು ಕೆಳಗಡೆ ಮಣ್ಣು ಫುಲ್ಲು ಗುದ್ಲಿಯಲ್ಲಿ ತೆಗ್ದಿರೋದ್ರಿಂದ ಫುಲ್ಲು ಟೈಟ್ ಆಗಿಬಿಟ್ಟಿತ್ತು ಹಂಗಾಗಿ ಇದೊಂದು ಸ್ವಲ್ಪ ಮಣ್ಣು ಲೂಸ್ ಮಾಡಿಸಿ ಆಮೇಲೆ ಇದಕ್ಕೆ ಹಾಕ್ಸಿದ್ದೀನಿ ನೋಡಿ ಅದು ಅಷ್ಟೇ ಎಲ್ಲೂ ಬೇರೆ ನಾವು ಯಾವುದು ಡ್ಯಾಮೇಜ್ ಮಾಡಿಲ್ಲ ಯಾಕಂದರೆ ನೆಲಕ್ಕಾಗ್ತಿದ್ದಿ ತಿರ್ಗಾ ಪಾಟಿಗೆ ಆಗೋದಾದ್ರೆ ಈಗ ಟೆರೆಸ್ ಗಾರ್ಡನಿಂಗ್ ಆ್ಯಂಡ್ ರೆಸಿಪೀಸ್ ಅವ್ರ ಅಮ್ಮ ಎಲ್ಲ ತೋರಿಸ್ತಾರಲ್ವ ಫುಲ್ಲು ಬೇರೆಲ್ಲ ಟ್ರಿಮ್ ಮಾಡಿಬಿಟ್ಟು ಹಾಕ್ತಾರೆ ನಂಗೆ ಅಷ್ಟೊಂದು ಧೈರ್ಯ ಬೇರೆಲ್ಲ ಟ್ರಿಮ್ ಮಾಡಿಬಿಟ್ಟು ಹಾಕೋಕ್ಕೆ ಹಂಗಾಗಿ ಅದು ಹೆಂಗೆ ಬಂತು ಬೇರೆ ಹಂಗೆ ಹಾಕ್ತಾಯಿದ್ದೀನಿ ಯಾಕಂದರೆ ಇನ್ನು ನೆಕ್ಸ್ಟು ನೆಲದಲ್ಲೇ ಅಲ್ವಾ ಹಾಕೋದು ನೋಡಿ ಅದರಲ್ಲಿ ಹೊಸ ಗೊಬ್ಬರ ತೊಗೊಂಬಂದಿದ್ನಲ್ವಾ ನಮ್ಮ ಹುಡುಗ ಆ ಗೊಬ್ಬರ ಇದಕ್ಕೆ ಹಾಕಿದ್ದೀನಿ ಯಾಕಂದರೆ ಇದು ಹೂವು ಸಿಕ್ಕಾಪಟ್ಟೆ ದೊಡ್ಡದು ಬಿಡುತ್ತೆ ಮತ್ತು ಗಿಡನೂ ಅಷ್ಟೇ ತುಂಬ ದೊಡ್ಡದಿದೆ ಐದು ವರ್ಷ ಆಯ್ತಲ್ವ ಆಗಲೇ ತುಂಬ ದೊಡ್ಡ ಗಿಡ ನೋಡಿ ಇವಾಗ ಇಲ್ಲಿ ಬಂದಮೇಲೆ ಬ್ಯಾಂಗ್ಳೂರಲ್ಲಿ ಒಂದು ಮಗ್ಗು ಇರಲಿಲ್ಲ ಹಂಗೆಲ್ಲ ಹೋಗ್ಬಿಟ್ಟಿತ್ತು ಗಿಡ ಇಲ್ಲಿಗೆ ಬಂದಮೇಲೆ ಊರಿಗೆ ಹೋದ್ಮೇಲೆ ಎಲ್ಲ ಚೆನ್ನಾಗಿ ನೀರು ಹಾಕೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇಲ್ಲಿ ನಾವು ಇರ್ತಿರ್ಲಿಲ್ವಲ್ಲ ಹಂಗಾಗಿ ಒಂದು ದಿವಸ ಬಿಟ್ಟು ಒಂದು ದಿವಸ ಹಾಕೋದು ಆ ಥರ ಮಾಡ್ತಾಯಿದ್ವಿ ಅಲ್ಲಿ ಹೋದ್ಮೇಲೆ ಅತ್ತೆ ಚೆನ್ನಾಗಿ ನೀರೆಲ್ಲ ಹಾಕಿದ್ದಾರೆ ಆ ಹುಡ್ಗ ಗೊಬ್ಬರ ಎಲ್ಲ ತಂದು ಹಾಕಿದ್ದಾನೆ ನಮ್ಮ ಮನೆಯವ್ರ ಅಕ್ಕನ ಮಗ ಹಂಗಾಗಿ ಗಿಡಗಳ ತುಂಬ ಮೊಗ್ಗೆಲ್ಲ ಆಗಿತ್ತು ಹೊಸ ಚಿಗುರೆಲ್ಲ ಬಂದಿತ್ತು ಈ ಇನ್ನ ಮಣ್ಣಿಗಂತೂ ಸೆಟ್ ನೆಲದಲ್ಲಿ ಇನ್ನೂ ಚೆನ್ನಾಗಿ ಹೂವು ಬಿಡುತ್ತೆ ಅಂದ್ಕೊಂಡಿದ್ದೀನಿ ನೋಡೋಣ ನಾನು ಊರಿಗೆ ಹೋದಾಗೆಲ್ಲ ನಿಮಗೆ ಅಪ್ಡೇಟ್ ಕೊಡ್ತಾಯಿರ್ತೀನಿ ನೋಡಿ ಆ ಆವತ್ತೂ ಒಂದು ಹೂವು ಬಿಟ್ಟಿತ್ತು ತುಂಬ ಚೆನ್ನಾಗಿ ಎಲ್ಲ ಸೆಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಮತ್ತು ಊರಲ್ಲಿ ಮಳೆ ಬರ್ತಿದೆ ಹಂಗಾಗಿ ಗಿಡಗಳೆಲ್ಲ ಆಗುತ್ತೆ ನೋಡಿ ಅದಕ್ಕೆ ನಮ್ಮ ಹುಡುಗ ಒಂದೊಂದು ಕಡ್ಡಿ ಬೇರೆ ಕೊಟ್ಟಿದ್ದಾನೆ ಗಿಡ ಅಳ್ಳಾಡಬಾರ್ದು ಅಂತ ಹೇಳ್ಬಿಟ್ಟು ಕಡ್ಡಿ ಕೊಟ್ಟು ಫುಲ್ಲು ಕಟ್ಟಿದ್ದಾನೆ ಟೈಟಾಗೆ ನಮ್ಮ ಕೈಲಲ್ಲೆಲ್ಲ ಅಷ್ಟು ದೊಡ್ಡ ಗಿಡಗಳಿಗೆ ಮನೇಲಿ ಯಾರಾದರೂ ಒಬ್ರು ಸಪೋರ್ಟ್ ಮಾಡೋರು ಇಲ್ಲ ಅಂದರೆ ಈ ರೀತಿ ಎಲ್ಲ ಮಾಡೋಕ್ಕಾಗಲ್ಲ ನೋಡಿ ಅದಕ್ಕೂ ಕಡ್ಡಿ ಕಟ್ಟಿ ಕಡ್ಡಿ ಇಟ್ಟಿದ್ದಾನೆ ಕಟ್ಟಬೇಕು ಇವಾಗ ಅದಕ್ಕೆ ನಾನು ವೀಡಿಯೋ ಮಾಡ್ತಾಯಿದ್ದೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಫಸ್ಟೆಲ್ಲ ನನ್ನ ಮಗಳು ಮಾಡಿದ್ಲು ಹೆಂಗೋ ವೀಡಿಯೋನ ಆಮೇಲೆ ಅವಳು ನನಗೆ ಕೊಟ್ಬಿಟ್ಟು ಹೊಟ್ಟೋದ್ಲು ಮತ್ತು ಈ ಕಡೆ ಮನೆ ಪಕ್ಕ ಈ ಕಡೆ ಸ್ವಲ್ಪ ನಮ್ಮದೇ ಜಾಗ ಐತೆ ಅಲ್ಲಿಗೆ ತೊಗರಿ ಗಿಡ ಹಾಕೋಣ ಅಂತೇಳ್ಬಿಟ್ಟು ತೊಗರಿಕಾಯಿ ಹಾಕ್ತಾಯಿದ್ದೀವಿ ಅಂದರೆ ಹೊಸ ಮನೆ ಅಲ್ವಾ ಸ್ವಲ್ಪ ವೇಸ್ಟು ಈ ಕಡೆ ಎಸ್ತಿದ್ವಿ ಹಂಗಾಗಿ ಸ್ವಲ್ಪ ಕವರು ಅವು ಇವು ಇತ್ತು ಅವನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮಣ್ಣೊಳಗಡೆ ಇತ್ತು ಮೇಲ್ಗಡೆ ಒಂದು ಲೋಡ್ ಮಣ್ಣೊಡಿಸಿ ನಾವು ಮಟ್ಟ ಮಾಡಿಸಿದ್ವಿ ಇವಾಗ ಸ್ವಲ್ಪ ಕೆಳಗಡೆ ಇರೋವು ನಾವು ತೋಡ್ದಾಗ ಸಿಗ್ತಾ ಇತ್ತು ಅತ್ತೆ ನಮ್ಮ ಅತ್ತೆ ನಮ್ಮ ಮನೆಯವರ ಅಕ್ಕ ನಾನು ಮೂರು ಜನನೂ ಸೇರಿಕೊಂಡು ಗಿಡಗಳನ್ನ ಹಾಕ್ತಾ ಇದ್ದೀವಿ ಅಲ್ಲಿ ಹಾಕಾಯ್ತು ಮತ್ತು ನಾನು ಕನಕಾಂಬ್ರ ಗಿಡನೂ ಈ ಸತಿ ಹೋಗೋವಾಗ ಎತ್ಕೊಂಡು ಹೋಗಿದ್ದೆ ಅದೂ ಹಾಕಿದ್ದೀನಿ ಎಲ್ಲ ತೋರಿಸ್ತೀನಿ ನೆಕ್ಸ್ಟು ಇವಾಗ ಸದ್ಯಕ್ಕೆ ನಾನು ಇಷ್ಟು ವೀಡಿಯೋ ಮಾಡ್ಕೊಂಬಂದಿರೋದನ್ನ ನಾನು ಹಾಕಿದ್ದೀನಿ ಯಾರಿಗೆಲ್ಲ ವೀಡಿಯೋ ಇಷ್ಟ ಆಯಿತು ಅವರೆಲ್ಲ ಒಂದು ಲೈಕ್ ಕೊಟ್ಬಿಟ್ಟು ವೀಡಿಯೋನ ಫುಲ್ಲು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಈ ತೊಗರಿ ಗಿಡದ ಅಪ್ಡೇಟು ನಾನು ಊರಿಗೆ ಹೋದಾಗೆಲ್ಲ ವಿಡಿಯೋ ಮಾಡ್ಕೊಂಬಂದು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ ಮತ್ತು ಬೆಂಗಳೂರಲ್ಲಿ ಇವಾಗ ನಾನು ಇನ್ನೆಷ್ಟು ಗಿಡಗಳನ್ನ ಇಟ್ಕೊಂಡಿದ್ದೀನಿ ಅದನ್ನು ತೋರಿಸ್ತೀನಿ ನಾವೂ ಜಾಸ್ತಿ ಇಟ್ಕೊಳ್ಳಲ್ಲ ಎತ್ಕೊಂಡು ಹೋಗ್ತೀನಿ ಯಾಕಂದರೆ ನಾವು ಇರೋದು ರೆಂಟೆಡ್ ಹೌಸ್ ಆಗಿರೋದ್ರಿಂದ ಜಾಸ್ತಿ ಗಿಡಗಳನ್ನೆಲ್ಲ ಇಟ್ಕೊಳೋಕ್ಕಾಗಲ್ಲ ತಿರ್ಗಿ ನಾವು ಏನಾರು ಅಕಸ್ಮಾತ್ ಮನೆ ಖಾಲಿ ಮಾಡ್ತೀವಿ ಶಿಫ್ಟ್ ಮಾಡಬೇಕು ಅಂದರೆ ಅದಕ್ಕೆ ಈಗಲೇ ಒಂದು ಟಾಟಾ ಎಸ್ ಬೇಕಾಯಿತು ಅದು ಗಿಡಗಳೆಲ್ಲ ಮತ್ತು ಸ್ವಲ್ಪ ಹೊಸ ಮನೆಗೆ ತಂದಿದ್ದ ಸಾಮಾನುಗಳೆಲ್ಲ ಎತ್ಕೊಂಡು ಹೋಗೋಕ್ಕೆ ಈಗ ತಿರ್ಗ ನಾನು ಹೊಸ ಗಿಡಗಳಿಲ್ಲ ಹಾಕ್ಕೊಂಡ್ರೆ ತಿರ್ಗಾ ಅದಕ್ಕೆ ಜಾಸ್ತಿ ನಮಗೆ ಟ್ರಾನ್ಸ್ಪೋರ್ಟ್ ಖರ್ಚೆ ಜಾಸ್ತಿ ಬೀಳತ್ತೆ ಹಂಗಾಗಿ ನಾನು ಹೋಗೋವಾಗಲೇ ಕಾರಲ್ಲೇ ಸು ಸ್ವಲ್ಪ ಒಂದೊಂದು ಎರಡೆರಡು ಗಿಡಗಳೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಹಾಕ್ಬಿಟ್ಟು ಬಂದ್ಬಿಡ್ತೀನಿ ಅದು ಕಾಳು ಒಂದೊಂದು ಹುಳ ಆಗಿತ್ತು ಅಂದರೆ ಲಾಸ್ಟ್ ಇಯರ್ ಎತ್ತಿಟ್ಟಿರ್ತಾರಲ್ವಾ ಆ ಕಾಳುಗಳು ಈ ಕಾಳು ನಮ್ಮ ಮನೆಯವ್ರ ಅಕ್ಕ ಅಲ್ಲಿಂದ ಅವರು ಊರಿಂದನೇ ತಗೊಬಂದಿದ್ರು ಇಲ್ಲೊಂದು ಸ್ವಲ್ಪ ಕಳೆ ಜಾಸ್ತಿ ಇದೆ ಗಿಡಗಳು ಹತ್ಕೊಂಡ್ಮೇಲೆ ಈ ಕಳೆ ಎಲ್ಲ ತೆಗ್ದಾಕ್ಬೇಕು ಟೈಮ್ ಸಿಕ್ಕಿದಾಗ ತೆಗ್ದಾಕೋಣ ಅಂತ ಅಂದ್ಕೊಂಡಿದ್ದೀವಿ ಈ ಮುಂದೆಗಡೆ ಎಲ್ಲ ನಾವು ಓಡಾಡ್ತಾ ಇದ್ದಿದ್ರಿಂದ ಜಾಸ್ತಿ ಗಿಡಗಳು ಎತ್ಕೊಂಡಿರಲಿಲ್ಲ ಇಲ್ಲಿ ಸ್ವಲ್ಪ ನಾವು ಓಡಾಟ ಕಮ್ಮಿ ಇರೋದ್ರಿಂದ ಇಲ್ಲಿ ಸ್ವಲ್ಪ ಗಿಡಗಳು ಜಾಸ್ತಿನೇ ಬೆಳ್ಕೊಂಡಿದೆ ನೋಡಿ ಅದಕ್ಕೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಇವಾಗ ನಾವು ಅದು ಗಿಡ ನಾವು ನಾವಿಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಆ ಕಡೆ ಪಕ್ಕದಲ್ಲಿರೋದು ಜಾಗ ನಮ್ಮದೇ ಆದರೆ ಇವಾಗ ಸದ್ಯಕ್ಕೆ ಇಷ್ಟಕ್ಕೆ ಮಾತ್ರ ನಾವು ಹಾಕ್ಕೊಂಡಿದ್ದೀವಿ ನೆಕ್ಸ್ಟ್ ನಾನು ಇವಾಗ ಏನೇನು ಗಿಡಗಳು ಹಾಕ್ತೀನಿ ಊರಿಗೆ ಹೋದಾಗ ಆಲ್ಮೋಸ್ಟ್ ಇನ್ಮೇಲೆ ನಾನು ಅನ್ಕೊತಾ ಇರೋ ಪ್ರಕಾರ ಬ್ಯಾಂಗ್ಳೂರ್ ವಿಡಿಯೋಸ್ ಕಮ್ಮಿ ಬರುತ್ತೆ ಊರಿಂದ ಸ್ವಲ್ಪ ಜಾಸ್ತಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಯಾಕಂದರೆ ಊರಲ್ಲಿ ನಮ್ಮದು ತುಂಬ ಜಾಗ ಇರೋದ್ರಿಂದ ಜಾಗನದು ಅಲ್ಲೇ ಜಾಸ್ತಿ ಗಿಡಗಳು ಹಾಕೋಕ್ಕಾಗುತ್ತೆ ಮತ್ತು ನನ್ನ ದಾಸವಾಳ ಗಿಡಗಳೆಲ್ಲ ಅಲ್ಲೇ ಇದೆ ನನ್ನ ನನ್ನ ವೀಡಿಯೋಸಲ್ಲಿ ನಾನು ಆಲ್ಮೋಸ್ಟ್ ಎಲ್ಲ ದಾಸವಾಳ ಗಿಡಗಳನ್ನೇ ಹಾಕ್ ಹೂವಾಗೋದೇ ಜಾಸ್ತಿ ವಿಡಿಯೋ ಹಾಕ್ತಾ ಇದ್ದಿತ್ತು ನೋಡಿ ನಮ್ಮ ಮನೆಯವರು ಅಕ್ಕ ಹಾಕೋಕ್ಕೆ ಎಲ್ಪ್ ಇದ್ದಾರೆ ಅವರು ಗುಂಡಿ ತೋಡ್ದಂಗೆ ನಾನು ಅದರೊಳಗಡೆ ಕಾಳು ಹಾಕ್ಬಿಟ್ಟು ಮುಚ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ನಾನು ನೆಕ್ಸ್ಟು ಏನೇನು ಅಪ್ಡೇಟ್ ಆಗುತ್ತೆ ನಿಮಗೆ